नमस्कार केसी न्यूज़ के स्वागत इदीग कोविड सोंकु संपर्कदिंद हेच्चागुवुदर जोतेगे मृतपडुवर संख्ये कूड दिननित्य वरदियागुत्तिदे इदेल्लदर कुरितु वरदि नोडुव मोदलु न्यूज हेडलाइन्स कोविड सोंकिगे कासरगोडल्लि मत्तोंदु बलि अडकत बैलन शशिधरन मृतरु मृतपट्ट हिन्नेलेयल्लि परीक्षेगोळपडिसिदाग सोंकु दृढ अनिवार्य अनिसिदरे निषेधाज्ञेयन्नु इन्नष्टु ठाणा व्याप्तिगळिगे विस्तरिसलु सन्नद्धवेंद जिल्लाधिकारी डॉक्टर डी सजित बाबु जनर आरोग्य विषयदल्लि यावुदे राजि माडुवुदिल्लवेंदु स्पष्टने मंजेश्वरदल्लि कळेद दिन वरुणन आर्भटक्के चलनचित्र नटन मने कुसित प्रकाश तूमिनाडु मनेय ओंदु भागक्के हानि जिल्लेय ऐदु पोलीस ठाणा व्याप्तियल्लि मुंदुवरियुत्तिदे निषेधाज्ञे ಸಂಪರ್ಕದಿಂದ ಸೋಂಕು ಹೆಚ್ಚಾಗಿರುವ ಪ್ರದೇಶಗಳಲ್ಲಿ ಪೊಲೀಸರಿಂದ ಬಿಗಿ ಪಹರೆ ಮಲೆನಾಡಲ್ಲಿ ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿದ್ದ ತಂಡ ವಶಕ್ಕೆ ಪಾಸಲ್ಲಿ ಶಾಯಿ ಬಳಸಿ ದಿನಾಂಕ ಹಾಗೂ ಸಮಯ ತಿದ್ದುಪಡಿ ಮಾಡಿ ನಡೆಸಲಾಗುತ್ತಿತ್ತು ಅಕ್ರಮ ದಂಧೆ ರಸ್ತೆಯ ಇಕ್ಕೆಡೆಗಳಲ್ಲಿ ಚರಂಡಿ ನಿರ್ಮಿಸದೆ ರಸ್ತೆ ಮಾಡಿದರೆ ಏನಾಗಬಹುದೆಂದು ಸಾರಿ ಹೇಳುತ್ತಿದೆ ಪೊಯಿನಾಚಿ ಬಂದಡ್ಕ ರಾಜ್ಯ ಹೆದ್ದಾರಿ ರಸ್ತೆಯ ಕಡೆಗಳಲ್ಲಿರುವ ಮಣ್ಣು ಮಳೆ ನೀರಿನ ರಭಸಕ್ಕೆ ರಸ್ತೆಗಳಲ್ಲಿ ಚೆಲ್ಲಾಪಿಲ್ಲಿ ಸಂಚಾರಕ್ಕೆ ಉಂಟಾಗುತ್ತಿದೆ ತೊಡಕು ಇದೀಗ ವಾರ್ತೆಗಳು ವಿವರವಾಗಿ ಸೋಮವಾರ ಜಿಲ್ಲೆಯಲ್ಲಿ ಕೋವಿಡ್ಗೆ ಮತ್ತೋರ್ವರು ಮೃತಪಟ್ಟಿದ್ದಾರೆ ಜ್ವರವೆಂದು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಅಡಕತ್ಬೈಲ್ನ ಶಶಿಧರ್ ಎಂಬುವರು ರಾತ್ರಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದರು ಇದರಿಂದ ಅವರ ದೇಹವನ್ನು ಕೋವಿಡ್ ಟೆಸ್ಟ್ಗೆ ಒಳಪಡಿಸಲಾಗಿತ್ತು ವರದಿಯಲ್ಲಿ ಸೋಂಕು ಇತ್ತೆಂದು ದೃಢವಾಗಿದೆ ಇದರೊಂದಿಗೆ ಜಿಲ್ಲೆಯಲ್ಲಿ ಕೋವಿಡ್ ಸೋಂಕಿನಿಂದ ಮೃತಪಟ್ಟವರ ಸಂಖ್ಯೆ ಆರಕ್ಕೇರಿದೆ ಕೋವಿಡ್ ಸೋಂಕಿಗೆ ಕಾಸರಗೋಡಲ್ಲಿ ಮತ್ತೊಂದು ಬಲಿಯಾಗಿದೆ ಜ್ವರದಿಂದಾಗಿ ಕಳೆದ ದಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಅಡಕತ್ ಬೈಲ್ನ ಶಶಿಧರನ್ ಎಂಬವರು ರಾತ್ರಿ ಅಸುನೀಗಿದ್ದಾರೆ ಆದ್ದರಿಂದ ಅವರ ದೇಹವನ್ನು ಕೋವಿಡ್ ಟೆಸ್ಟ್ಗೆ ಒಳಪಡಿಸಲಾಗಿತ್ತು ವರದಿಯಲ್ಲಿ ಕೋವಿಡ್ ಸೋಂಕಿರುವುದು ದೃಢವಾಗಿದೆ ಶಶಿಧರನ್ ಅವರಿಗೆ 62 ವರ್ಷ ಪ್ರಾಯವಾಗಿತ್ತು ಇದರೊಂದಿಗೆ ಕಾಸರಗೋಡ್ ಜಿಲ್ಲೆಯಲ್ಲಿ ಕೋವಿಡ್ನಿಂದ ಮೃತಪಟ್ಟವರ ಸಂಖ್ಯೆ 6ಕ್ಕೇರಿದೆ ಕಳೆದ ದಿನ ಕುಂಬಳೆ ಆರಿಕಾಡಿಯ 71 ವರ್ಷ ಪ್ರಾಯದ ಅಬ್ದುಲ್ ರಹಮಾನ್ ಎಂಬವರು ಕೋವಿಡ್ ಸೋಂಕಿನಿಂದ ವಿಧಿವಶರಾಗಿದ್ದರು ನ್ಯೂಸ್ ಬ್ಯೂರೋ ಕಾಸರಗೋಡ್ ಜಿಲ್ಲೆಯಲ್ಲಿ ಸಂಪರ್ಕದಿಂದ ಕೋವಿಡ್ ಸೋಂಕು ದಿನೇ ದಿನೇ ಹೆಚ್ಚಾಗಿ ಹರಡುತ್ತಿದ್ದು ಈ ನಿಟ್ಟಿನಲ್ಲಿ ನಿಷೇಧಾಜ್ಞೆಯನ್ನು ಇನ್ನಷ್ಟು ಠಾಣೆಗಳಿಗೆ ವಿಸ್ತರಿಸಬೇಕಾದಲ್ಲಿ ಅದನ್ನು ಕೂಡ ಕೈಗೊಳ್ಳುವುದಕ್ಕೆ ಹಿಂಜರಿಯುವುದಿಲ್ಲವೆಂದು ಜಿಲ್ಲಾಧಿಕಾರಿ ಡಾಕ್ಟರ್ ಡಿ ಸಜಿತ್ ಬಾಬು ಸ್ಪಷ್ಟಪಡಿಸಿದ್ದಾರೆ ಜನರ ಆರೋಗ್ಯ ಮುಖ್ಯ ಆರೋಗ್ಯದ ವಿಷಯದಲ್ಲಿ ಯಾವುದೇ ರಾಜಿ ಮಾಡಲಾಗುವುದಿಲ್ಲವೆಂದು ಅವರು ತಿಳಿಸಿದರು ಕಾಸರಗೋಡು ಜಿಲ್ಲೆಯಲ್ಲಿ ವಳೆ ರೂಕ್ಷಮಾಯಿಟ್ ಕೋವಿಡ್ ಬಕೊಂಡಿರಿಕಾನ ಇನ್ನು ನಾವು ವಿಚಾರಿಸಿದನಕಡೆ വലിയ ನಂಬರ್ಸ್ ಇರಲದು 1313 ആൾക്കാരൊക്കെ ഇന്നലെ വരെ കോവിഡ് പോസിറ്റീവ് ആയിട്ടുണ്ട് ഇന്നലെ 608 ലൈവ് കേസുകളുണ്ട് ഇന്നും കുറേ വരുന്നുണ്ട് അതുപോലെ അറിയാമല്ലോ നമ്മുടെ വളരെ പരിമിതമായിട്ടുള്ള ആരോഗ്യ സാഹചര്യങ്ങളല്ല നമ്മുടെ ഹോസ്പിറ്റൽസ് കുറവാണ് ഡോക്ടേഴ്സ് കുറവാണ് അപ്പോൾ ആ രീതിയിലുള്ളൊരു സാഹചര്യത്തിൽ നമ്മൾ വളരെ ലൂസായിട്ട് പോയി കഴിഞ്ഞ് കഴിഞ്ഞാൽ വലിയ രീതിയിലുള്ള പ്രശ്നങ്ങൾ ഉണ്ടാവാൻ സാധ്യതയുണ്ട് അപ്പോൾ നമ്മൾ ഇതുവരെയുള്ള കണക്കനുസരിച്ചിട്ട് ഇപ്പോൾ 1313 കേസുകൾ 740 കേസുകൾ കോണ്ടാക്ട് വഴി വന്നുള്ളതാണ് അതിൽ 58 കേസുകൾ നമുക്ക് എവിടെ നിന്നാണ് വന്നത് പോലും അറിയാൻ പറ്റുന്നില്ല ആ രീതിയിൽ വളരെ രൂക്ഷമാണ് സാഹചര്യം അപ്പോൾ ആ സാഹചര്യത്തിൽ നമ്മൾ വെറുതെ ഉപദേശം മാത്രം കൊടുത്തതുകൊണ്ട് നമ്മൾ ഒരുപാട് അഭ്യർത്ഥിക്കുന്നുണ്ട് നമ്മൾ ഒരുപാട് ആൾക്കാരോട് അഭ്യർത്ഥിക്കുന്നുണ്ട് നമ്മൾ വീഡിയോസ് ഇറക്കുന്നുണ്ട് എല്ലാവരും കാലു പിടിച്ച് അപേക്ഷിക്കുകയാണ് ഞങ്ങൾ ആൾക്കാരുടെ പക്ഷേ ഒരു ചെറിയ സമൂഹം ഇപ്പോഴും ഇതൊന്നും ഞങ്ങൾക്ക് വരില്ല എന്നുള്ള രീതിയിൽ പ്രവർത്തിച്ചുകൊണ്ടിരിക്കുകയാണ് ഉദാഹരണത്തിന് ഒരുപാട് വിവാഹങ്ങൾ നടക്കുന്നു വിവാഹത്തിൽ ആൾക്കാർ പങ്കെടുക്കുന്നുണ്ട് ഈ കടകളിൽ ഒരു നിയന്ത്രണമില്ലാതെ ആൾക്കാർ കയറിറങ്ങുന്നുണ്ട് വലിയ രീതിയിലുള്ള പ്രശ്നങ്ങളാണ് പൊയ്ക്കൊണ്ടിരിക്കുന്നത് അപ്പോൾ അവിടെ നമുക്കിങ്ങനെ കൈ കെട്ടി നോക്കിയിരിക്കാൻ കഴിയില്ല കാരണം ഞങ്ങളുടെ ഉദ്യോഗസ്ഥരെല്ലാം തളർന്നു നിൽക്കുന്നു ഇപ്പോൾ കഴിഞ്ഞ ഫെബ്രുവരി 3 തുടങ്ങിയ ആക്ടിവിറ്റീസാണ് എല്ലാവരും വളരെ ദുരിതത്തിലാണ് ഉദ്യോഗസ്ഥരെ നമ്മൾ ഒരുപാട് ഹരാസ് ചെയ്യുന്നുണ്ട് ഇപ്പോൾ ഒരുപാട് പേരെ ബുദ്ധിമുട്ടിക്കുന്നുണ്ട് നമ്മൾ അപ്പോൾ അതിങ്ങനെ കണ്ടിന്യൂ ചെയ്ത് ഇങ്ങനെ കൊണ്ടുപോകാൻ കഴിയില്ലല്ലോ അപ്പോൾ നമുക്ക് കുറച്ച് സ്ട്രിക്റ്റ് ആക്കാൻ വേറെ നിവൃത്തിയില്ല അതുകൊണ്ടാണ് നമ്മളിപ്പോൾ ഇന്നലെ 5 പോലീസ് സ്റ്റേഷൻ ലിമിറ്റിൽ 500 നമ്മൾ 144 പ്രഖ്യാപിച്ചിട്ടുണ്ട് അതിന് കൂടുതൽ പോലീസ് സ്റ്റേഷൻ ലിമിറ്റിലേക്ക് നമുക്ക് പ്രഖ്യാപിക്കേണ്ടി വരും ഞങ്ങൾ നോക്കുകയാണ് സാഹചര്യങ്ങൾ ഇമ്പ്രൂവ് ചെയ്തിട്ടില്ലെങ്കിൽ കൂടുതൽ മേഖലകളിലേക്ക് നമ്മൾ അത് വ്യാപിപ്പിക്കേണ്ടി വരും ഞങ്ങൾ നിരോധനാജ്ഞ പ്രഖ്യാപിക്കുന്നതിന് മുമ്പ് തന്നെ ഞങ്ങൾക്ക് 100,000 മെസ്സേജസ് വരുന്നുണ്ട് അതായത് പെട്ടെന്ന് നിരോധനാജ്ഞ പ്രഖ്യാപിക്കണമെന്ന് പറഞ്ഞിട്ട് അപ്പോൾ അതുകൊണ്ട് തന്നെ ശരിക്കും നല്ലവരായ ജനങ്ങൾ എല്ലാവരും നല്ല രീതിയിലുള്ള നിയന്ത്രണം കൊണ്ടുവരണം എന്ന് ആഗ്രഹിക്കുന്നുണ്ട് ഒരു ചെറിയ സമൂഹമാണ് ഈ കുഴപ്പമൊക്കെ ഉണ്ടാക്കുന്നത് അപ്പോൾ അതുകൊണ്ട് ഞങ്ങൾക്ക് എപ്പോഴും ഭൂരിപക്ഷത്തിൻ്റെ ഒപ്പം നിൽക്കാൻ കഴിയുള്ളൂ അതുകൊണ്ട് തന്നെയാണ്
ആ ജനങ്ങൾക്കൊപ്പം അവരെ സംരക്ഷിക്കുന്ന രീതിയിലുള്ള നടപടിയായിട്ടാണ് ഞങ്ങൾ നിരോധനാജ്ഞയായിട്ട് മുന്നോട്ട് പോകുന്നത്. മെയ് 27 മുതൽ 35 ദിവസം ഒരു കോണ്ടാക്റ്റ് പോലും വരാതെ നോക്കിയ ഏറ്റവും പ്രധാനപ്പെട്ട ഒരു വിഷയം അത് ഈ ജില്ലയിൽ മാത്രം സംഭവിച്ചില്ല, അത്ര നന്നായിട്ട് നമ്മൾ കൺട്രോൾ ചെയ്തതാണ്. പെട്ടെന്ന് നോക്കി ഒരു എല്ലാം തകിടം പറഞ്ഞു. തകിടം പറഞ്ഞു കഴിഞ്ഞാൽ അത് തീർച്ചയായിട്ടും നമ്മൾ തന്നെ ഉണ്ടാക്കിയ ഒരു പ്രശ്നമെന്നാണ് എനിക്ക് തോന്നിയത്. കാരണം എന്നാലോചിച്ച് രണ്ട് പ്രശ്നങ്ങളും ചെങ്കളയിലാണ് ഉണ്ടായുള്ളത്, ചെങ്കള പഞ്ചായത്തിലുള്ളത്. ഒരു ഒരെണ്ണത്തിലാണെങ്കിൽ ഒരു മനുഷ്യൻ മരിച്ചുപോയി, അപ്പോൾ അദ്ദേഹത്തിൻ്റെ അവിടെ പോയ ആൾക്കാർ 20-23 ആൾക്കാരോളം ഒറ്റയടിക്ക് പ്രശ്നമാകുന്നു. വേറൊരു മനുഷ്യൻ്റെ വീട്ടിലെ കല്യാണത്തിന് പോകുന്നു 43 പേരുള്ളത് നോക്കി. നമ്മൾ വളരെ കൃത്യമായിട്ട് അതിനകത്തൊക്കെ ഒരു മാനദണ്ഡം വെച്ചിരുന്നു. 23 പേർ ഒരു മരണാനന്തര ചടങ്ങിൽ പങ്കെടുത്തതോ എന്ന് പറഞ്ഞാൽ നമ്മൾ പറഞ്ഞിട്ടില്ല എത്രയാണ്, 20 പേരിൽ കൂടുതൽ പങ്കെടുക്കാൻ പറ്റും. 23 പേര് പോസിറ്റീവായി എന്ന് പറഞ്ഞാൽ തീർച്ചയായിട്ടും 200 മേലെ ആൾക്കാർ പങ്കെടുത്തിട്ടുണ്ടാവണം. കാരണം ഇൻഫെക്റ്റിവിറ്റി റേറ്റ് വെച്ച് നോക്കുകയാണെങ്കിൽ 200 ആൾക്കാർ പങ്കെടുത്തിട്ടുണ്ടാവണം, അതുകൊണ്ടാണല്ലോ ഇത്ര പേർക്ക് വന്നത്. മറ്റത് 43 പേർക്ക് വന്നു, അപ്പോൾ 400 ആൾക്കാർ കൂടുതൽ പങ്കെടുത്തിട്ടുണ്ടാവണം. അപ്പോൾ ഇതൊന്നും ഞങ്ങൾക്ക് ബാധകമല്ല, ഞങ്ങൾക്ക് വൈറസ് വരില്ല, കോവിഡ് വരില്ല എന്ന ചിന്താഗതിയിൽ പോകുന്നതുകൊണ്ടാണ്. അതൊന്നും അനുവദിച്ചു കൊടുക്കാൻ കഴിയില്ല, അതൊക്കെ ഞങ്ങൾ ശക്തമായി നേരിടേണ്ടി വരും. ഇന്നലെ തന്നെ ആ വ്യക്തിക്കെതിരെ പകർച്ചവ്യാധി നിയമപ്രകാരം 2 കഠിനത്തിറവും 15 പിഴ മരുന്ന് കേസെടുത്തിട്ടുണ്ട്. ഞങ്ങൾ ഇന്നലെ തന്നെ എടുത്തിട്ടുണ്ട്. അത് കൂടുതൽ പേരെ എടുക്കേണ്ടി വരും ഈ രീതിയിൽ പോവുകയാണെങ്കിൽ. ಜಿಲ್ಲೆಯಲ್ಲಿ ಸಂಪರ್ಕದಿಂದ ಸೋಂಕು ತಗುಲುವಿಕೆ ಹೆಚ್ಚಾಗುತ್ತಿದ್ದು ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕಠಿಣ ಕ್ರಮಗಳನ್ನು ವಿವಿಧೆಡೆ ಕೈಗೊಳ್ಳುತ್ತಿವೆ. ಈಗಾಗಲೇ 5 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಮುಂದುವರಿಯುತ್ತಿವೆ. ಈ ಕುರಿತು ಒಂದು ವರದಿ. ಕಾಸರಗೋಡು ಜಿಲ್ಲೆಯಲ್ಲಿ ಕೊರೋನಾ ವೈರಸ್ ವ್ಯಾಪಿಸುವ ಪಶ್ಚಾತ್ತಲದಲ್ಲಿ ಬಹುಮಾನಪ್ಪೆಟ್ಟ ಕಾಸರಗೋಡು ಜಿಲ್ಲಾ ಕಲೆಕ್ಟರ್ ಕಾಸರಗೋಡು ಜಿಲ್ಲೆಯಲ್ಲಿ ಸಂಪರ್ಕದಿಂದ ಸೋಂಕು ಹೆಚ್ಚಾಗುತ್ತಿರುವುದರಿಂದ ಕಠಿಣ ನಿರ್ಬಂಧಗಳನ್ನು ಜಿಲ್ಲಾಡಳಿತ ಕೈಗೊಳ್ಳುತ್ತಿದೆ. ಜಿಲ್ಲೆಯ 5 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗಾಗಲೇ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಸೋಂಕು ಹರಡುವ ಪ್ರಮಾಣದ ಏರಿಕೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ನಿಷೇಧಾಜ್ಞೆಯನ್ನು ಇನ್ನಷ್ಟು ಠಾಣೆಗಳ ವ್ಯಾಪ್ತಿಗೆ ವಿಸ್ತರಿಸಲು ಕೂಡ ಜಿಲ್ಲಾಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ. ಸದ್ಯದ ಅಂಕಿಅಂಶ ಪ್ರಕಾರ ದಿನಂಪ್ರತಿ 100 ಮಂದಿ ಕೋವಿಡ್ ಸೋಂಕಿಗೆ ತುತ್ತಾಗುತ್ತಿದ್ದಾರೆ. ಈ ಪೈಕಿ ಬಹುತೇಕರಿಗೆ ಸಂಪರ್ಕದಿಂದಲೇ ಸೋಂಕು ತಗುಲುತ್ತಿದೆ. ಇದು ಸಮುದಾಯಕ್ಕೆ ಹರಡುವ ಮುನ್ಸೂಚನೆಯಾಗಿದೆ. ಹಲವರಿಗೆ ಸೋಂಕು ಎಲ್ಲಿಂದ ಬಂತೆಂಬುದನ್ನು ಇನ್ನೂ ಖಾತ್ರಿಗೊಳಿಸಲು ಸಾಧ್ಯವಾಗಿಲ್ಲ. ಕಾನೂನು ಹಾಗೂ ಮಾರ್ಗಸೂಚಿಗಳನ್ನು ಹಲವೆಡೆ ಉಲ್ಲಂಘಿಸಲಾಗುತ್ತಿದೆ. ಕೋವಿಡ್ ನಿಯಮ ಉಲ್ಲಂಘಿಸಿ ವಿವಾಹ ನಡೆಸಿದ ಚೆಂಗಳದಲ್ಲಿ ಮುಂದಿನ ದಿನಗಳಲ್ಲಿ ಸೋಂಕು ಇನ್ನಷ್ಟು ಮಂದಿಗೆ ಹರಡುವ ಸಾಧ್ಯತೆ ಇದೆ ಎಂದು ಆರೋಗ್ಯಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಜಿಲ್ಲೆಯ ಗಡಿಭಾಗಗಳಲ್ಲಿ ಹೆಚ್ಚಾಗಿ ಸೋಂಕು ವರದಿಯಾಗುತ್ತಿವೆ. ಮುಂದಿನ ಕೆಲ ದಿನಗಳು ಇದೇ ಸ್ಥಿತಿ ಮುಂದುವರಿಯಲಿದೆ ಎಂದು ತಜ್ಞರು ವಿಶ್ಲೇಷಿಸಿದ್ದಾರೆ. ಜಿಲ್ಲೆಯಲ್ಲಿ 1500 ಮಂದಿಗೆ ಈವರೆಗೆ ಸೋಂಕು ತಗುಲಿದ್ದು ಈ ಪೈಕಿ 760 ಮಂದಿ ಗುಣಮುಖರಾಗಿದ್ದಾರೆ. ಜಿಲ್ಲೆಯಲ್ಲಿ 6 ಮಂದಿ ಕೋವಿಡ್ ಸೋಂಕಿನಿಂದ ಈವರೆಗೆ ಮೃತಪಟ್ಟಿದ್ದಾರೆ. ಕೋವಿಡ್ ಸೋಂಕಿನಿಂದ ಮೃತಪಟ್ಟ 6 ಮಂದಿಗೂ ಎಲ್ಲಿಂದ ಸೋಂಕು ತಗುಲಿತ್ತೆಂದು ಈವರೆಗೂ ದೃಢೀಕರಿಸಲು ಸಾಧ್ಯವಾಗಿಲ್ಲ. ಜಿಲ್ಲೆಯಲ್ಲಿ ಈಗ ಒಟ್ಟು 10 ಕ್ಲಸ್ಟರ್ಗಳಿವೆ. ಸಾರ್ವಜನಿಕರು ತೀವ್ರ ಜಾಗ್ರತೆ ವಹಿಸಬೇಕೆಂದು ಆರೋಗ್ಯ ಇಲಾಖೆ ಸೂಚಿಸಿದೆ. 3 ಹಂತದಲ್ಲಿ ಕೆಲವೇ ದಿನಗಳಲ್ಲಿ ಪರಿಸ್ಥಿತಿ ಬಿಗಡಾಯಿಸಿದೆ. ಮಂಜೇಶ್ವರ, ಕುಂಬಳೆ, ಕಾಸರಗೋಡು, ಕಾಂಜಂಗಾಡು, ನೀಲೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಮುಂದುವರಿಯುತ್ತಿವೆ. ಜಿಲ್ಲಾಧಿಕಾರಿಗಳು IPC 144 ಸೆಕ್ಷನ್ ಪ್ರಕಾರ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದರು. ಇದರನ್ವಯ ಈ ಠಾಣಾ ವ್ಯಾಪ್ತಿಗಳಲ್ಲಿ ಬೆಳಿಗ್ಗೆ 11 ಸಂಜೆ 5 ತನಕ ಮಾತ್ರ ಅಂಗಡಿಗಳಿಗೆ ತೆರೆಯಲು ಅವಕಾಶವಿದೆ. ಅದರಲ್ಲೂ 2 ದಿನಗಳಿಗೊಮ್ಮೆ ದಿನಸಿ ಅಂಗಡಿಗಳಿಗೆ ಮಾತ್ರ ತೆರೆಯಬಹುದಷ್ಟೇ. ಈ ಠಾಣಾ ವ್ಯಾಪ್ತಿಗಳಲ್ಲಿ ಗುಂಪುಗೂಡುವುದಾಗಲಿ ಅನಗತ್ಯವಾಗಿ ತಿರುಗಾಡುವುದಾಗಲಿ ಸಾಧ್ಯವಿಲ್ಲ. ಮಾಸ್ಕ್ ಕಡ್ಡಾಯವಾಗಿ ಧರಿಸಲೇಬೇಕು. ಸಾರ್ವಜನಿಕ ಸಾರಿಗೆ ವಾಹನಗಳಿಗೆ ನಿರ್ಬಂಧವಿದೆ. ಸಾರ್ವಜನಿಕರು 2 ಅಂತರವನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು. ಮುಂಬರುವ ದಿನಗಳಲ್ಲೂ ಸೋಂಕು ಹರಡುವಿಕೆ ಇನ್ನಷ್ಟು ಹೆಚ್ಚಾದರೆ ಜಿಲ್ಲಾಡಳಿತ ಕಠಿಣ ಕ್ರಮಕ್ಕೆ ಮುಂದಾಗುವ ಸಾಧ್ಯತೆ ದಟ್ಟವಾಗಿದೆ. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೋವಿಡ್ ಕುರಿತಾಗಿರುವ ನಕಲಿ ಮಾಹಿತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಹರಡುತ್ತಿವೆ. ಈ ಹಿನ್ನೆಲೆಯಲ್ಲಿ ಫ್ಯಾಕ್ಟ್ ಚೆಕ್ ವಿಭಾಗಕ್ಕೆ ಕೋವಿಡ್ ಕುರಿತಾಗಿನ ಮಾಹಿತಿಗಳ ಮೇಲೆ ಹದ್ದಿನ ಕಣ್ಣಿಡಲು ಸೂಚಿಸಲಾಗಿದೆ. ಕೋವಿಡ್ಗೆ ಸಂಬಂಧಪಟ್ಟು ಹಲವೆಡೆ ಪ್ರಕಟಗೊಳ್ಳುತ್ತಿರುವ ಹುಸಿ ಸಂದೇಶ ವಾರ್ತೆಗಳನ್ನು ಪತ್ತೆ ಮಾಡಿ ಅವುಗಳನ್ನು ಹರಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ರಾಜ್ಯ ಮಾಹಿತಿ ಹಾಗೂ ಸಾರ್ವಜನಿಕ ಸಂಪರ್ಕ ಇಲಾಖೆಯ ವ್ಯಾಪ್ತಿಯಲ್ಲಿ ಆರಂಭಿಸಲಾಗಿರುವ ಫ್ಯಾಕ್ಟ್ ಚೆಕ್ ವಿಭಾಗದ ಚಟುವಟಿಕೆಗಳನ್ನು ವಿಸ್ತಾರಗೊಳಿಸಲಾಗಿದೆ. ಕೋವಿಡ್ ಸೋಂಕಿಗೆ ಸಂಬಂಧಪಟ್ಟ ಸತ್ಯಕ್ಕೆ ದೂರವಾಗಿರುವ ಮಾಹಿತಿ ರಾಜ್ಯ ಸರ್ಕಾರಕ್ಕಾಗಲಿ ಸಾರ್ವಜನಿಕರಿಗಾಗಲಿ ಧಕ್ಕೆ ತರುವ ಯಾವುದೇ ರೀತಿಯ ತಪ್ಪು ಮಾಹಿತಿಯ ಬಗೆಗೆ ನಿಗಾ ವಹಿಸುವ ಜವಾಬ್ದಾರಿ ಇನ್ನು ಮುಂದೆ ಫ್ಯಾಕ್ಟ್ ಚೆಕ್ಕಿನ ಚಟುವಟಿಕೆಗಳ ವ್ಯಾಪ್ತಿಗೆ ಬರಲಿವೆ. ಇಲಾಖೆಯ ಚಟುವಟಿಕೆಗಳನ್ನು ಚುರುಕುಗೊಳಿಸುವ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ವಾರ್ತಾ ಇಲಾಖಾ ಕಚೇರಿಗಳಲ್ಲಿ ಫ್ಯಾಕ್ಟ್ ಚೆಕ್ ಘಟಕಗಳನ್ನು ರಚಿಸಲಾಗುವುದು.
ಹೆಚ್ಚುವರಿ ಮಂದಿಗೆ ಮಾಹಿತಿ ತಲುಪಿಸುವ ನಿಟ್ಟಿನಲ್ಲಿ ಒಂದು ವೆಬ್ ಪೋರ್ಟಲ್ ಅನ್ನು ಕೂಡ ಸಿದ್ಧಗೊಳಿಸಲಾಗುವುದು. ಸಾರ್ವಜನಿಕರಿಗೆ ಸಂದೇಹ ಉಂಟು ಮಾಡುವ ಮಾಹಿತಿಗಳನ್ನು ಇತ್ಯಾದಿ ಫ್ಯಾಕ್ಟ್ ಚೆಕ್ ವಾಟ್ಸಪ್ ನಂಬರಾದ 9496003244 ರವಾನಿಸಬಹುದು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಕನ್ನಡ ತುಳು ಚಲನಚಿತ್ರ ನಟ ನಾಟಕ ರಂಗ ಕಲಾವಿದರು ಆಗಿರುವ ಪ್ರಕಾಶ್ ತೂಮಿನಾಡ್ ಅವರ ಮನೆ ಕಳೆದ ದಿನ ಸುರಿದ ಭಾರೀ ಮಳೆಗೆ ಕುಸಿದಿದೆ. ಪರಿಣಾಮ ಮನೆಯ ಒಂದು ಭಾಗ ಸಂಪೂರ್ಣ ಹಾನಿಗೀಡಾಗಿದೆ. ಕನ್ನಡ ತುಳು ಚಲನಚಿತ್ರ ನಟ ನಾಟಕ ರಂಗ ಕಲಾವಿದರು ಆಗಿರುವ ಪ್ರಕಾಶ್ ತೂಮಿನಾಡ್ ಅವರ ತೂಮಿನಾಡಲ್ಲಿರುವ ಮನೆ ಭಾರೀ ಮಳೆಗೆ ಕುಸಿದಿದೆ. ಮಂಜೇಶ್ವರ ಗ್ರಾಮ ಪಂಚಾಯತ್ನ 2ನೇ ವಾರ್ಡ್ ವ್ಯಾಪ್ತಿಯಲ್ಲಿರುವ ಈ ಮನೆಯ ಒಂದು ಭಾಗ ಕುಸಿದಿದೆ. ಕಳೆದ ದಿನ ಸುರಿದ ಭಾರೀ ಮಳೆಗೆ ಘಟನೆ ನಡೆದಿದೆ. ಸುಮಾರು 3 ಲಕ್ಷ ರೂಪಾಯಿ ನಾಶನಷ್ಟ ಅಂದಾಜಿಸಲಾಗಿದೆ. ನಾವು ಈಗ ಮನೇಲಿ ಇಲ್ಲದಂಥ ಒಂದು ಟೈಮಲ್ಲಿ ನಮ್ಮ ಅಕ್ಕನ ಮನೆಯಲ್ಲಿದ್ವಿ. ಆ ಟೈಮಲ್ಲಿ ನಿನ್ನೆ ರಾತ್ರಿ ಸುಮಾರು 1.5 ಗಂಟೆ ಮೇಲೆ ಮನೆ ಛಾವಣಿ ಮೇಲ್ಛಾವಣಿ ಮಳೆಗೆ ಬಿದ್ದೋಗಿದೆ. ಸಂಪೂರ್ಣ ಹಾನಿಯಾಗಿದೆ. ಅದಕ್ಕೊಂದು ಪರಿಹಾರ ನೀಡಬೇಕಾಗಿ ಮೇಲ್ಛಾವಣಿ ಸಂಪೂರ್ಣ ಬಿದ್ದೋಗಿದೆ. ಸ್ವಲ್ಪ ವಸ್ತುಗಳೆಲ್ಲ ಸ್ವಲ್ಪ ಹಾನಿಯಾಗಿದೆ. ಒಂದು 3 ಲಕ್ಷ ಅಂದಾಜು ನಷ್ಟ ಆಗಿದೆ ನಮಗೆ. ಅಬ್ದುಲ್ ರಹಮಾನ್, ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ. ಚಿನ್ನ ಕಳ್ಳ ಸಾಗಾಟ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಅಂಚೆ ಕಾಗದಗಳಲ್ಲಿ ಪೋಸ್ಟ್ ಮಾಡುವ ಮೂಲಕ ಬಿಜೆಪಿಯ ಕಾಂಜಂಗಾಡು ವಲಯ ಸಮಿತಿ ಹೋರಾಟ ನಡೆಸಿತು. ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಎ ವೇಲಾ ಇದನ್ನು ಹೋರಾಟಕ್ಕೆ ಚಾಲನೆ ಇತ್ತು. ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯಿಸಿ ಪೋಸ್ಟ್ ಕಾರ್ಡ್ ಹೋರಾಟವು ಬಿಜೆಪಿಯ ಕಾಂಜಂಗಾಡು ವಲಯ ಸಮಿತಿಯಿಂದ ನಡೆಯಿತು. ಚಿನ್ನ ಕಳ್ಳ ಸಾಗಾಟ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಕಚೇರಿ ಆರೋಪ ಸ್ಥಾನದಲ್ಲಿರುವುದರಿಂದ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಿ ತನಿಖೆ ಎದುರಿಸಬೇಕೆಂದು ಲಿಖಿತವಾಗಿ ನಮೂದಿಸಿ ಕಾರ್ಡ್ಗಳನ್ನು ಪೋಸ್ಟ್ ಮಾಡಲಾಯಿತು. ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಎ ವೇಲಾ ಇದನ್ನು ಹೋರಾಟಕ್ಕೆ ಚಾಲನೆ ಇತ್ತು ಮಾತನಾಡಿದರು. ಸ್ವರ್ಣ ಕಳ್ಳ ಕಡತ ವಿವಾದ ರಾಜ್ಯದಿಂದ ಪರಮಾಧಿಕಾರತೆ ರಾಜ್ಯದಿಂದ ಸ್ವಾತಂತ್ರ್ಯತೆ ರಾಜ್ಯದಿಂದ ಸುರಕ್ಷತೆ ವಿರುದ್ಧಮಾಯಿ ಬಾಧಿಕುನ್ನ ಓಡಿಕಳಕಿನ ರೂಪೆಯುಡೆ ಸ್ವರ್ಣ ಕಳ್ಳ ಕಡತ ನಡೆಸಿಕೊಂಡು ರಾಜ್ಯದ್ರೋಹಿಗಳಿಗೆ ಸಾಂಪತ್ತಿಕ ಸಹಾಯ ಚಿಲುಕಾನುಳ್ಳ ಪರಿಶ್ರಮತ್ತಿನ ಕೇರಳತ്തിലെ ಮುಖ್ಯಮಂತ್ರಿ ಕೂಟ നിന്നു എന്ന ഗെട്ടിക്കുന്ന സത്യമാണ് കേട്ടുകൊണ്ടിരിക്കുന്നത്. ഇപ്പോൾ മുഖ്യമന്ത്രിയുടെ ഓഫീസ് കേന്ദ്രീകരിച്ചുകൊണ്ട് സെക്രട്ടേറിയറ്റിലെ ഉദ്യോഗസ്ഥന്മാർക്ക് ജോലി, മുഖ്യമന്ത്രിയെ എങ്ങനെ കേസിൽ നിന്ന് രക്ഷപ്പെടുത്താമെന്ന തത്രപ്പാടിലാണ്. സി കെ വത്സൽ, ചിത്ര, വീണ ദാമോദർ, എച്ച് ആർ ശ്രീധർ മുതലായവർ ഈ സന്ദർഭത്തിൽ ഉപസ്ഥിതരിദ്ദു. ಮಲೆನಾಡನ್ನು ಕೇಂದ್ರೀಕರಿಸಿ ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿದ್ದ ತಂಡವನ್ನು ಸೆರೆಹಿಡಿಯಲಾಗಿದೆ. ಪಾಸಲ್ಲಿ ಶಾಯಿ ಬಳಸಿ ದಿನಾಂಕ ಹಾಗೂ ಸಮಯವನ್ನು ತಿದ್ದುಪಡಿ ಮಾಡಿ ಮಣ್ಣನ್ನು ಸಾಗಿಸಲಾಗುತ್ತಿತ್ತು. ಮಲೆನಾಡನ್ನು ಕೇಂದ್ರೀಕರಿಸಿ ಚಟುವಟಿಕೆ ನಡೆಸುವ ತಂಡ ಇದೀಗ ಸಿಕ್ಕಿಬಿದ್ದಿದೆ. ಮಾವುಂಗಾಲ್ ಪುದ್ಯಕಂಡ ಎಂಬಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ತಹಶೀಲ್ದಾರ್ ವಿ ರತ್ನಾಕರ್ ರವರ ಮುಂದಾಳತ್ವದಲ್ಲಿ ಕಂದಾಯ ಅಧಿಕಾರಿಗಳು ನಡೆಸಿದ ತಪಾಸಣೆಯಲ್ಲಿ ಇವರು ಸೆರೆ ಸಿಕ್ಕಿದ್ದಾರೆ. ಭೂಗರ್ಭಶಾಸ್ತ್ರ ಇಲಾಖೆ ನೀಡಿದ ಪಾಸಲ್ಲಿ ವಿಶೇಷ ತರದ ಶಾಯಿ ಬಳಸಿ ನಕಲಿ ತಿದ್ದುಪಡಿ ಮಾಡಿ ಮಣ್ಣು ಸಾಗಿಸಿದ್ದು ತಪಾಸಣೆಯಲ್ಲಿ ಪತ್ತೆ ಹಚ್ಚಲಾಗಿದೆ. ಮೈನಿಂಗ್ ಇಲಾಖೆ ಮನೆ ಕಟ್ಟಲು ಮತ್ತಿತರ ಅಭಿವೃದ್ಧಿ ಕಾರ್ಯಗಳಿಗಿಂತಹ ಪಾಸ್ಗಳನ್ನು ಮೀಸಲಿರಿಸುತ್ತವೆ. ತಪಾಸಣೆ ವೇಳೆ ಮೇಲ್ನೋಟಕ್ಕೆ ತಿಳಿಯದ ರೀತಿಯಲ್ಲಿ ಬಿಸಿಗೊಳಿಸಿದರೆ ತನ್ನಷ್ಟಕ್ಕೆ ಮಾಸಿ ಹೋಗುವ ಶಾಯಿಯಲ್ಲಿ ಮಣ್ಣು ಸಾಗಿಸುವ ದಿನಾಂಕ ಹಾಗೂ ಸಮಯಗಳನ್ನು ತಿದ್ದುಪಡಿ ಮಾಡಿ ನಮೂದಿಸಲಾಗಿತ್ತು. ಒಂದು ಪಾಸಲ್ಲಿ ಹೀಗೆ ಶಾಯಿ ಬಳಸಿ ಹಲವು ಬಾರಿ ಮಣ್ಣನ್ನು ಸಾಗಿಸಲಾಗಿತ್ತು ಎಂದು ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ജിയോളജി അനുവദിച്ച പാസ് അതിൻ്റെ നിശ്ചിത മാതൃകയിലുള്ള എല്ലാ വിവരങ്ങളും അടങ്ങിയെന്ന ഒരു നമുക്ക് കണ്ടാൽ തട്ടിപ്പ് തോന്നാത്ത രീതിയിലുള്ള അല്ലെങ്കിൽ സാധാരണ അനുവദിക്കുന്നൊരു പാസ്. ആ പാസ്സിൽ പിന്നെ അതിൻ്റെ കാർബൺ കോപ്പി വെക്കാതെ എഴുതുകയും നമ്മൾ എപ്പോഴാണോ വണ്ടി പിടിക്കുന്നത് ആ സമയത്ത് അതിൽ സമയവും സ്ഥലവും എവിടെ ഇറക്കുന്നു എന്നുള്ള കാര്യങ്ങൾ രേഖപ്പെടുത്തുകയും അത് രേഖപ്പെടുത്തിയതിന് ശേഷം എന്തോ കൃത്രിമമായിട്ടുള്ള എന്തോ ഉപയോഗിച്ച് അത് മായ്ച്ചു കളയുന്ന ഒരു സംവിധാനമാണ് ഇപ്പോൾ ഈ പാസുകൾ പരിശോധിക്കുമ്പോൾ മനസ്സിലാകുന്നത്. സെരകിടാത വ്യക്തിക്ക് 300 ലോഡ് മണ്ണുകളും ഗൃഹനിർമ്മാണക്കായി വിലേവാരി മാടലിരുവ അനുമതി നീടലാകിത്തെന്ന് പ്രാഥമിക മാഹിതി. ഇതീഗ ഹിടിത 2 ടെമ്പോകളും താലൂക്ക് കച്ചേരിയ ആവരണക്ക് തൽപ്പിസലാകിതെ. ഇന്നു 3 ടെമ്പോകളും തലപ്പിസലു ആദേശവനു ഹൊരടിസലാകിതെ. ಹೆಡ್ ಕ್ವಾರ್ಟರ್ಸ್ ತಹಶೀಲ್ದಾರ್ ಎ ವಿನೋದ್, ಜೂನಿಯರ್ ಸೂಪರಿಂಟೆಂಡೆಂಟ್ಗಳಾದ ಎ ಪ್ರಮೋದ್, ಸುಬೈರ್, ಗೋವಿಂದ, ಚಾಲಕ ಅನೀಶ್ ಕುಮಾರ್ ಮೊದಲಾದವರ ಮುಂದಾಳತ್ವದಲ್ಲಿ ತಪಾಸಣೆ ನಡೆಸಲಾಯಿತು. ಈ ತನಿಖಾ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ತಲುಪಿಸಲಾಗುವುದೆಂದು ಭೂಗರ್ಭಶಾಸ್ತ್ರ ಇಲಾಖಾಧಿಕಾರಿಗಳು ತಿಳಿಸಿದ್ದಾರೆ. ನ್ಯೂಸ್ ಬ್ಯೂರೋ ಕಾಸರಗೋಡ್. ಮಲೆನಾಡ ಹೆದ್ದಾರಿ ಪ್ರಾಜೆಕ್ಟ್ ಅಲ್ಲಿ 200 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಿನ ಹಣವನ್ನು ವ್ಯಯಿಸಿ ನಿರ್ಮಿಸಲಾಗಿದ್ದ
ಪೊಯಿನಾಚಿ ಬಂದಡ್ಕ ರಸ್ತೆಯಲ್ಲಿ ಕೊಳಚೆ ನೀರು ಹರಿದು ವಾಹನ ಸಂಚಾರಕ್ಕೆ ತೊಡಕುಂಟಾಗುತ್ತಿದೆ. ರಸ್ತೆಯ ಈ ಕಡೆಗಳಲ್ಲಿ ಚರಂಡಿ ನಿರ್ಮಿಸದೇ ಇರುವುದು ಈ ಅನಾಹುತಕ್ಕೆ ಕಾರಣವೆಂದು ಸ್ಥಳೀಯರು ಹೇಳಿದ್ದಾರೆ. ಸುಮಾರು 200 ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಿನ ಹಣ ವ್ಯಯಿಸಿ ಪೊಯಿನಾಚಿ ಬಂದಡ್ಕ ರಸ್ತೆಯ ಕಾಮಗಾರಿ ನಡೆಸಲಾಗಿತ್ತು. ಚರಂಡಿ ನಿರ್ಮಿಸದೆ ರಸ್ತೆಯ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಲಾಗಿತ್ತು. ಇದೀಗ ಮಳೆಗಾಲವಾಗಿದ್ದು ಭೀಮಂಗಾಲು ಮುನ್ನಾಡು ಪೇರಿಯ ಮೊದಲಾದ ಇಳಿಜಾರು ಪ್ರದೇಶಗಳಲ್ಲಿ ಹರಿದು ಬರುತ್ತಿರುವ ನೀರು ರಸ್ತೆಗೆ ಬರುತ್ತಿವೆ. ಜೊತೆಗೆ ರಸ್ತೆಯ ಈ ಕಡೆಗಳಲ್ಲಿ ಹೊಂಡ ತುಂಬಿಸಲು ಹಾಕಿದ್ದ ಮಣ್ಣು ಇದರ ಜೊತೆಗೆ ರಸ್ತೆಯ ಮೇಲೆ ಬಂದು ಶೇಖರಣೆಯಾಗುತ್ತಿದ್ದು ವಾಹನಗಳಿಗೆ ಸಾಕಲು ತೊಡಕುಂಟಾಗುತ್ತಿವೆ. ಪೊಯಿನಾಚಿ ಮೊದಲು ಬಂದಡ್ಕವರೆ ನೀಂಡು ಕಿಡಕ್ಕುನ್ನ ತೆಕ್ಕಿಲ್ ಆಲಟ್ಟಿ ರೋಡಾಣ್. ഇത്രമാത്രം ഗുരുതരമായ പ്രശ്നത്തിലുള്ളത്. ഏകദേശം 70 കോടിയിൽ തുടങ്ങിയ ഈ റോഡിൻ്റെ പണി ഇപ്പോൾ 150 കോടിയിലേറെ തുക ചെലവഴിച്ചിരിക്കുകയാണ്. റോഡിൻ്റെ ഇരുവശത്തും ഓവുചാലുകളോ സുരക്ഷാ മതിലുകളോ ഇല്ലാതെ തികച്ചും അശാസ്ത്രീയമായ രീതിയിലാണ് ഈ റോഡിൻ്റെ നിർമ്മാണ പ്രവൃത്തി നടത്തിയിട്ടുള്ളത്. അസ്മാസ് പ്രൈവറ്റ് ലിമിറ്റഡ് ആണ് ഇതിൻ്റെ പണി ഏറ്റെടുത്ത് നടത്തിയിട്ടുള്ളത്. സമീപ പ്രദേശത്തുള്ള വീടുകളിലേക്ക് വെള്ളം കയറി കിണറുകളിലേക്കൊക്കെ വെള്ളം ഇറങ്ങി. വെള്ളം കുടിക്കാൻ പോലും പറ്റാത്ത അവസ്ഥയിലാണ് ഇന്ന് ഈ റോഡിൻ്റെ അവസ്ഥയുള്ളത്. ಇಳಿಜಾರಾದ್ದರಿಂದ ಹಲವು ಬಾರಿ ನಿಯಂತ್ರಣ ತಪ್ಪಿ ದ್ವಿಚಕ್ರ ವಾಹನ ಸವಾರರು ಬಿದ್ದ ಘಟನೆಯು ವರದಿಯಾಗಿತ್ತು. ಚರಂಡಿ ರಕ್ಷಣಾ ಗೋಡೆ ನಿರ್ಮಿಸದೇ ಇದ್ದುದರಿಂದ ರಭಸದಿಂದ ಹರಿದು ಬರುತ್ತಿರುವ ಕಲುಷಿತ ನೀರು ರಸ್ತೆ ಬದಿಯ ಮನೆ ಅಂಗಳಕ್ಕೂ ಬಾವಿಗಳಿಗೂ ಹರಿದು ಸಮಸ್ಯೆ ಉಂಟಾಗುತ್ತಿದೆ. ಹಲವು ಬಾರಿ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನ ಉಂಟಾಗಿಲ್ಲವೆಂದು ಊರವರು ತಿಳಿಸಿದ್ದಾರೆ. ನ್ಯೂಸ್ ಬ್ಯೂರೋ ಕಾಸರಗೋಡ್. ಕೊನೆಗೆ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಕೋವಿಡ್ ಸೋಂಕಿಗೆ ಕಾಸರಗೋಡಲ್ಲಿ ಮತ್ತೊಂದು ಬಲಿ. ಅಡ್ಕತ್ ಬೈಲ್ನ ಶಶಿಧರನ್ ಮೃತರು. ಮೃತಪಟ್ಟ ಹಿನ್ನೆಲೆಯಲ್ಲಿ ಪರೀಕ್ಷೆಗೊಳಪಡಿಸಿದಾಗ ಸೋಂಕು ದೃಢ. ಅನಿವಾರ್ಯ ಅನಿಸಿದರೆ ನಿಷೇಧಾಜ್ಞೆಯನ್ನು ಇನ್ನಷ್ಟು ಠಾಣಾ ವ್ಯಾಪ್ತಿಗಳಿಗೆ ವಿಸ್ತರಿಸಲು ಸನ್ನದ್ಧವೆಂದ ಜಿಲ್ಲಾಧಿಕಾರಿ ಡಾಕ್ಟರ್ ಡಿ ಸಜಿತ್ ಬಾಬು. ಜನರ ಆರೋಗ್ಯ ವಿಷಯದಲ್ಲಿ ಯಾವುದೇ ರಾಜಿ ಮಾಡುವುದಿಲ್ಲವೆಂದು ಸ್ಪಷ್ಟನೆ. ಮಂಜೇಶ್ವರದಲ್ಲಿ ಕಳೆದ ದಿನ ವರುಣನ ಆರ್ಭಟಕ್ಕೆ ಚಲನಚಿತ್ರ ನಟನ ಮನೆ ಕುಸಿತ. ಪ್ರಕಾಶ್ ತೂಮಿನಾಡು ಮನೆಯ ಒಂದು ಭಾಗಕ್ಕೆ ಹಾನಿ. ಜಿಲ್ಲೆಯ 5 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮುಂದುವರಿಯುತ್ತಿದೆ ನಿಷೇಧಾಜ್ಞೆ. ಸಂಪರ್ಕದಿಂದ ಸೋಂಕು ಹೆಚ್ಚಾಗಿರುವ ಪ್ರದೇಶಗಳಲ್ಲಿ ಪೊಲೀಸರಿಂದ ಬಿಗಿ ಪಹರೆ. ಮಲೆನಾಡಲ್ಲಿ ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿದ್ದ ತಂಡ ವಶಕ್ಕೆ. ಪಾಸಲ್ಲಿ ಶಾಯಿ ಬಳಸಿ ದಿನಾಂಕ ಹಾಗೂ ಸಮಯ ತಿದ್ದುಪಡಿ ಮಾಡಿ ನಡೆಸಲಾಗುತ್ತಿತ್ತು ಅಕ್ರಮ ದಂಧೆ. ರಸ್ತೆಯ ಇಕ್ಕೆಡೆಗಳಲ್ಲಿ ಚರಂಡಿ ನಿರ್ಮಿಸದೆ ರಸ್ತೆ ಮಾಡಿದರೆ ಏನಾಗಬಹುದೆಂದು ಸಾರಿ ಹೇಳುತ್ತಿದೆ ಪೊಯಿನಾಚಿ ಬಂದಡ್ಕ ರಾಜ್ಯ ಹೆದ್ದಾರಿ. ರಸ್ತೆಯ ಕಡೆಗಳಲ್ಲಿರುವ ಮಣ್ಣು ಮಳೆ ನೀರಿನ ರಭಸಕ್ಕೆ ರಸ್ತೆಗಳಲ್ಲಿ ಚೆಲ್ಲಾಪಿಲ್ಲಿ. ಸಂಚಾರಕ್ಕೆ ಉಂಟಾಗುತ್ತಿದೆ ತೊಡಕು. ಇಲ್ಲಿಗಿಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.